ಹೋಗುತ್ತೆ ಅಂದ್ರೆ ಒಂದು ಪೈಸಾ ಕೊಡೋನು ಯಾವನು ಇರಲ್ಲ. ನನ್ನ ಚಂದ್ರ ಮೈಸೂರು ಹೋಗ್ತಾಳೆ. ಈ ರಾಜನ ಪ್ರಾಣ ಉಳಿಯೋಲ್ಲ ಅಮ್ಮ. ಇವತ್ತಿನ ಸಂಪಾದನೆ 10 ರೂಪಾಯಿ. ಇನ್ನು ಕೋಟಿ ಹಾಕಿ ಕಾಣಿಸ್ತಾ ಇದ್ದೀನಿ ನಾನು. ನನಗೆ ಕಣ್ಣು ಕಾಣಿಸಲ್ಲ, ಪಟ್ನವಾಸಿಗಳು ನಿಮಗ್ ಕಾಣಿಸಲ್ಲ ಕಣ್ಣು. ಜಂಬುದ ಕೋಳಿಗಳು ಜಂಬಾಗಿ ಏನಿದು? ಯಾಕಿದೆಲ್ಲ? ಏನೋ ನನಗೂ ಗೊತ್ತಾಗ್ಲಿಲ್ಲ. ಏನೋ ಮನೆ ಹರಾಜಿ ಅಂತ ಬಂದಿದೆ, ನನಗೇನು ಗೊತ್ತಾಗ್ಲಿಲ್ಲ ಸ್ವಾಮಿ. ಒಂದೊಂದ್ ಸಲ ಕಟ್ ಪಾಸ್ ಮಾಡ್ಬಿಡ್ತೀನಿ. ಮಾಡ್ತೀಯಪ್ಪ, ಮಾಡ್ತೀಯ ನಿಮ್ಮ ಹೆದರಿಸೋ ಮಹಾವೀರನಾದ ನಿನಗೆ ಪೌರುಷ ಹೇಳ್ಕೊಳ್ಳೋದು ಅಭ್ಯಾಸ ಆಗ್ಬಿಟ್ಟಿದೆ ಅಲ್ವೇ? ಜಯ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ. ತಾತ, ಇಷ್ಟು ವರ್ಷಗಳಾದವು, ಪೋಷಕ ಅಂತ ನೀನೇ ರುಜು ಮಾಡ್ತಾ ಇದ್ದೆ. ಈ ಜನ್ಮದಲ್ಲಿ ನಾನದನ್ನು ನೋಡಿಯೇ ಬಿಡುತ್ತೇನೆ. ಆತ್ಮಶಕ್ತಿಗಿಂತಲೂ ಅಧಿಕ ಶಕ್ತಿ ಇನ್ನೊಂದಿಲ್ಲವೆಂಬುದನ್ನು ಉದಾಹರಿಸುತ್ತೇನೆ. ಜಯತು ಜಯ ವಿಠಲ, ಅಂತರಾತ್ಮನ ಭಾವವು ನೀನೇ, ಅನ್ಯವು ಇಲ್ಲ. ನಾನು ಆ ಬೆಳಿಗ್ಗೆ ಆ ಹೊಳೆ ದಡದಲ್ಲಿ ಸ್ನಾನ ಮಾಡ್ತೀನಿ. ಬಳ್ಳಿಯಂಗೆ ಬಳಕುತ್ತಲಿ, ಮಳ್ಳಿಯಂಗೆ ನೋಡುತ್ತಲಿ. ತಾಯ್ನಾಡವೇ ಮಾತಾಡ ರಾಧಾ. ಯಾಕೆ ನಾಚ್ಕೋತಾ ಇದೀಯ? ಮಾತನಾಡಮ್ಮ. ನಿಂತು ಮಾತಾಡಲಿ ಆವರೆ ಹೂವಿನಾಂಗ. ಏನು ಇಲ್ಲ ರಾಧಾ. ಮದುಮಗ ಬಂದ, ಓಹೋ ಮದುಮಗ ಬಂದ. ಕನ್ನಡಿಗರ ಊದಿದಲ್ಲ ಮಹಾಕ್ಷೇತ್ರವಾಗಿ ಯಾವುದೇ ಅಂಗಹೀನವಾದರೂ ಆ ಕ್ಷೇತ್ರದ ತೀರ್ಥ ಪ್ರಸಾದಗಳಿಂದ ಬಡವರ ಜಯ ಭಗವಂತ. ಒಳ್ಳೆಯದು. ಮಿಸ್ಟರ್ ಮೂರ್ತಿ, ಕ್ಯಾರಿಯರ್. ಬೇರೆ ಜಗತೀ ವಲಯದ ಅಮಲ ಸೇಚಿನಿ. ಗಡ್ಡ ಮೇಯ ಎಲ್ಲ ಮುಚ್ಚಿ ಕೋತಿ ಕರಡಿಗಳ ಹಾಗಿರೋರಂತಲ್ಲ. ಸುಂದರಿ, ನಾನಿನ್ನು ತರುಣ. ಈ ಕುಡಿ ಮೀಸೆ ಮಾತ್ರ ಬಂದಿದೆ. ಸರ್ವಜ್ಞ ಮತ್ತೊಮ್ಮೆ ಹುಟ್ಟಿದ. ನಾನು ಕನ್ನಡಕ್ಕೆ ಬೆಲೆ ಹೆಚ್ಚುತ್ತಾ ಇದೆ ಗೊತ್ತೋ? ಕನ್ನಡ ಸಂಸ್ಕೃತ ಬಲಾಬಲಗಳನ್ನ ನಾನು ನಿನ್ನ ಹತ್ರ ಅಳತೆ ಮಾಡ್ಬೇಕಾದ್ಲ.
ಕೆಲಸ ಮಾಡೋದೆಲ್ಲ ಮರೆತು ನಿದ್ದೆ ಮಾಡ್ಬೇಕಾಗತ್ತೆ. ಪರವಾಗಿಲ್ಲ ಅಣ್ಣ, ನೀನ್ ಚೆನ್ನಾಗಿರ್ಬೇಕು. ರಾಧಾ, ನೀನ್ ನನ್ನ ತಂಗಿ ಅಲ್ಲಮ್ಮ, ತಾಯಿ. ಅಣ್ಣ, ಆದಿ ದಂಪತಿಗಳು, ಸಕಲ ಜಗತ್ತಿಗೂ ನೀವೇ ಜನನಿ ಜನಕರು. ಮರಿಹಕ್ಕಿಗಳನ್ನು ನೋಡಿದ್ದೀಯ ಸುಮತಿ? ಗೂಡನ್ನು ಕ್ಷಣಕಾಲವಾದರೂ ಬಿಟ್ಟಿರದೆ ಸದಾಕಾಲವೂ ತಾಯಿ ಆಶ್ರಯವನ್ನೇ ಬಯಸುತ್ತಿದ್ದ ಮರಿಗಳು ರೆಕ್ಕೆ ಬಲಿತು ಹಾರಲು ಬರುತ್ತಿದ್ದಂತೆ ಅದೆಷ್ಟು ಆನಂದವಾಗಿ ಹಾರಿ ಹೋಗುವು. ಮಹಾಸುದಿನ ಗಂಡು ಗಲಿಗಡು ಬಿಗಿ ಹೊರ ಹಾಕೋ. ನಾನು ಸಿಗ್ನಲ್ ಕೊಡೋವರೆಗೂ ಹೇಳ್ಬಾರ್ದು. ನಿಂದು ದೇವಿಯ ಬೇಡುತ್ತಾ. ತಾವು ಸಾಳು ದೇಶದ ರಾಜಕುಮಾರೇ? ಆಶ್ಚರ್ಯ, ನಾನಂತಹ ಪ್ರಸಿದ್ಧ ಪುರುಷನೆಂದು ತಿಳಿದಿರಲಿಲ್ಲ. ಇನ್ನು ಮುಂದೆ ನನ್ನ ಹೆಸರು ಗೊತ್ತು ಎನ್ನುವೆಯೇನೋ? ನಿನ್ನ ಹೆಸರು? ನಾನು ಇಲ್ಲವೇ ನನಗೂ ನಿನಗೂ ಇಷ್ಟೇ. ಈಗ ಅವ್ರು ಮಾಡಿದ್ರು ತಪ್ಪೇನಿದೆ? ತುಂಗಾ ತೀರವಿದ ಮನವೇ ಮಂದಿರ. ಅದು ನಾನು ಕೊಂದು ಬಿಟ್ಟಿದ್ರೆ ಎಷ್ಟು ಚೆನ್ನಾಗಿರ್ತದೆ. ಹಬ್ಬದ ನೆವದಲ್ಲಿ ಹಿರಿಯರು ಕೂಡಿಟ್ಟು ಆಸ್ತಿನ ಹಾಳು ಮಾಡ್ಕೊಳ್ಳೋದು ಒಬ್ಬರನ್ನೊಬ್ಬರನ್ನು ಕೊಂದ ಹಾಗೆ ಮಾತು. ಅಣ್ಣ ದುರ್ಜೇನ ವಿಷಚಕ್ರದಲ್ಲೂ ನಾನು ತಂದೆಯವರು ಸಿಕೊಂಡು ಬಿಟ್ಟಿದ್ದೇವೆ. ಚೆಲುವಿನಲ್ಲಿ ಚಂದ್ರಬಿಂಬ, ಅಲ್ಲಿ ಕಳಂಕ, ಇಲ್ಲಿ ನಿಷ್ಕಳಂಕ. ಒಲವಿನ ಹುಚ್ಚೆಬ್ಬಿಸಿರುವ ಚೆಲುವೆ, ಎಚ್ಚೆತ್ತುಕೋ. ಲಾಯರ್ ನರಸಿಂಹಯ್ಯನವರು ಈ ಜೂನಿಯರ್, ಅವರಿಗಿಂತ ಘಾಟಿ ಅನ್ಸ್ಕೊಂಡು ಬರ್ತೀನಿ. ನನ್ನನು ಮೀರಿ ಆಳುವರಿಲ್ಲ, ನನ್ನನು ಮೀರಿ ಆಳುವರಿಲ್ಲ, ನನ್ನೀ ಶಿರವು ಬಾಗುವುದಿಲ್ಲ. ಐಗಿರಿ ನಂದಿನಿ ವತ್ಸ ಚಿತ್ರಕಂಠ, ನಿನ್ನ ತಪಸ್ಸಿಗೆ ಮೆಚ್ಚಿದೆ, ಜಾಗೃತನಾಗು. ಕಣ್ಮನವ ತುಂಬಿ ಬಾ. ಶ್ಯಾಮ ಮೋಹನ ಮಾಧವ ಜ್ಞಾನ ಅವಮಾನಿಸಬೇಕೆಂದು ಪಣ ತೊಟ್ಟು ನಿಂತಿರುವನು. ನಮ್ಗೆ ಆಹ್ವಾನ ಕಳಿಸುವುದನ್ನು ಆತ ಎಲ್ಲೋ ಗಡಿಬಿಡಿಯಲ್ಲಿ ಮರೆತು ಬಿಟ್ಟಿರಬೇಕು ಸ್ವಾಮಿ. ಇರಬಹುದು. ನನ್ನ ಬದುಕು ಕತ್ತಲಾಗಿರಬೇಕೆಂದೇ ವಿಧಿನೇಮವಿದ್ದರೆ ಬಲವಂತವಾಗಿ ಬೆಳಕು ಮಾಡುವ ವ್ಯರ್ಥ ಪ್ರಯತ್ನ ಬೇಕೆ? ಸರ್ವಾಂತರ್ಯಾಮಿ, ನಿನಗೆ ಗೊತ್ತಿಲ್ಲದೇನಿದೆ. ನಾನೊಂದು ನವಗ್ರಹ ಮಂಡಲ ಪ್ರದಕ್ಷಿಣೆ ಮಾಡಿಕೊಂಡು ಬರಲು ಹೋಗಿದ್ದೆ. ನಾರದ, ಅಂತೂ ಈ ಬಾರಿ ದೊಡ್ಡ ನಾಟಕಕ್ಕೆ ಪೀಠಿಕೆ ಹಾಕಿದ್ದಿ. ಯಾವ
ಹೋಗೋಕೆ ಸಿದ್ಧರಾಗಿದ್ದೀರಿ. ಕಾಮನನ್ನು ಸುಟ್ಟು ಬೂದಿಯನ್ನು ವಿಭೂತಿಯನ್ನಾಗಿ ಹಚ್ಚಿ ಹಾಕ್ಲಿ. ಸರಿನಾ ಬೆಸರ? ಸರಿ. ಸರಿ. ಎಲ್ಲಮ್ಮ ಸೀಟು? ನನ್ನ ಹತ್ರ ಕಾಸಿಲ್ಲ ಕಣ. ಅದೆಲ್ಲ ನಮಗ್ ಗೊತ್ತಿಲ್ಲ. ನಿನ್ ಪ್ರೈಸ್ ತಗೊಂಡ್ಮೇಲೆ ಯಾರ ಹತ್ರ ಆದ್ರೂ ಸಾಲ ಮಾಡೋದು ಸರಿ ನಮ್ಗೆ. ಏಂಟಿ ಯಾತ್ರೇನು? ಇದು ಒಂಥರ ಯಾತ್ರೆನೆ. ಹೊಟ್ಟೆ ಪಾಡಿಗೆ ಹೊರಟ ಜೀವನ ಯಾತ್ರೆ. ನೀವು ನನ್ನ ಏನ್ ಬೇಕಾದ್ರೂ ನೀವು ಪರವಾಗಿಲ್ಲ. ನಿಮ್ಮ ಆಸ್ತಿ ಅಂತಸ್ತು ಯಾವುದನ್ನು ನಾವು ಕೇಳೋದಕ್ಕೆ ಬಂದಿಲ್ಲ. ನಾವು ಕೇಳ್ತಾ ಇರೋದು ನಿಮ್ಮ ಆಶೀರ್ವಾದ ಮಾತ್ರ.